ಫ್ರೆಂಡ್ಸ್, ಗುಡ್ ಈವ್ನಿಂಗ್. ನೋಡಿ ಫ್ರೆಂಡ್ಸ್, ಇವತ್ತು ಸಂಜೆ 4:30 ಆಗಿದೆ. ನಾನು ಇದನ್ನು ಮಾಡ್ತಾಯಿದ್ದೀನಿ, ಏನು ಖಾರದ ಕಡಲೆ ಬೀಜ ಮಾಡಿ ಫ್ರೆಂಡ್ ಬಂದಿದ್ದಾರೆ, ಕಾಫಿ ಮಾಡೋಣ ಅಂದು ಖಾರದ ಕಡಲೆ ಬೀಜ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನೀವು ತಿನ್ನೋಣ ಖಾರದ ಕಡಲೆ ಬೀಜ ಕಾಫಿ. ನೋಡಿ, ಕಡಲೆ ಬೀಜ ಆಗ್ತಾ ಇದೆ, ಹುರಿತಾ ಇದ್ದೀನಿ. ಯಾವಾಗ ಫ್ರೆಂಡ್ಸ್ ನಾನು ಇದರಿಂದ ಮಾಡ್ತಿದ್ದೆ, ಅದು ಏನರಿಂದ ನೀರು ಹಾಕಿ ಮಾಡ್ತಾಯಿದ್ದೆ, ನೀರು, ಉಪ್ಪು, ಖಾರದ ಪುಡಿ ಹಾಕ್ತಾಯಿದ್ದೆ. ಇವತ್ತು ಮೊಸರಿನಲ್ಲಿ ಮಾಡೋಣ ಅಂದ್ಕೊಂಡಿದ್ದೀನಿ. ಕಡಲೆ ಬೀಜನ ಉಪ್ಪು, ಖಾರ, ಮೊಸರನ್ನಕ್ಕೆ ಹಾಕಿ ಖಾರದ ಕಡಲೆ ಬೀಜ ಮಾಡೋಣ ಅಂದ್ಕೊಂಡಿದ್ದೀನಿ. ಕಡಲೆ ಬೀಜ ಹಾಕ್ತಾ ಇದೆ ಈಗ. ನೋಡಿ, ಕೈ ಬಿಡದೆ ಆಡಿಸ್ಬೇಕು, ಇಲ್ಲಾಂದ್ರೆ ಕಪ್ಪಾಗ್ಬಿಡುತ್ತೆ ಕಡಲೆ ಬೀಜ. ಚೆನ್ನಾಗಿ ಅನ್ಸಲ್ಲ, ಬಾಯಿಗೆಲ್ಲ ಸೀದಿರೋ ವಾಸನೆ ಬರುತ್ತೆ, ತಿನ್ನಂಗಾಗಲ್ಲ. ನೋಡಿ ಫ್ರೆಂಡ್ಸ್, ನಾನು ಮೊಸರು ಹಾಕ್ತಾಯಿದ್ದೀನಿ, 1-2 ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ. 2 ಸ್ಪೂನ್ ಇದೆ ಮೊಸರು. ಅದಕ್ಕೆ ಆ ಕಡಲೆ ಬೀಜಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿ, ಇಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಘಾಟ್ ಆಗ್ತಾಯಿದೆ ನೋಡಿ. ಇದು ಆನ್ ಮಾಡಿಕೊಂಡ್ರೂ ಫ್ರೆಂಡ್ಸ್ ಘಾಟ್ ಆಗುತ್ತೆ ನೋಡಿ. ಅದು ಖಾರ, ಉಪ್ಪು ಖಾರ ಅಲ್ವಾ, ಘಾಟ್ ಆಗುತ್ತೆ. ಸಣ್ಣ ಊರಿನಲ್ಲಿ ಫ್ರೆಂಡ್ಸ್ ನಾನು ಕೈ ಆಡಿಸ್ತಾನೇ ಇದ್ದೀನಿ. ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೆ. ಇಳಿಸಿದ್ದೀನಿ ಅಂದರೆ ಹಿಂದೆನೇ ಮೆತ್ತಗಾಗುತ್ತೆ ಅದು ಕಡಲೆ ಬೀಜ. ಹಿಂಗೆ ಆಡಿಸ್ತಾ ಇರ್ಬೇಕು. ಅದನ್ನು ಆಡಿಸಿದ್ರೆ ಅಷ್ಟೇ ಅದು ಟೇಸ್ಟ್ ಕೊಡುತ್ತೆ. ಬಾಯಿಗೆ ಹಾಕೊಂಡಾಗ ನಮಗೆ ಗರಿಗರಿಯಾಗಿ ತಿನ್ನಬೇಕು ಅನಿಸುತ್ತೆ. ಕರೆಕ್ಟಾಗಿ ಅದಕ್ಕೆ ತಕ್ಕನಾಗಿ ಆಗ್ತಾಯಿದೆ ನೋಡಿ ಫ್ರೆಂಡ್ಸ್. ಈಗ ಗರಿಗರಿಯಾಗಿ ಆಗ್ತಾಯಿದೆ ಫ್ರೆಂಡ್ಸ್. ನೋಡಿ, ಟೀಗೆ ಈಗ ಟೀ ಕಡಲೆ ಬೀಜ ಕಾಂಬಿನೇಷನ್ನು. ಸಂಜೆ ಆದಾಗ ಏನೋ ಒಂಥರ ವಾತಾವರಣ, ಮಳೆ ವಾತಾವರಣ ಇದೆ. ಏನಾದರೂ ಒಂದು ಖಾರವಾಗಿ ತಿನ್ನಬೇಕು, ಬಿಸಿ ಬಿಸಿ ಕುಡಿಬೇಕು ಅನ್ನಿಸ್ದಾಗ ಹಿಂಗೆ ಕಡಲೆ ಬೀಜ ಟೀ ಮಾಡ್ಕೊಂಡು ಕುಡಿತೀನಿ ಫ್ರೆಂಡ್ಸ್ ನಾನು. ಫ್ರೆಂಡ್ಸ್ ನೋಡಿ, ಟೀ ಆಗಿದೆ, ಸೋಸ್ಬೇಕೀಗ. ಸೋಸಿ ಟೀ ಕುಡಿಯೋದು ಫ್ರೆಂಡ್ಸ್. ಬನ್ನಿ ಕಾಫಿ ಟೀ ಕುಡಿಯೋದು. ಟೀ ಕುಡಿದು ಕಡಲೆ ಬೀಜ ತಿಂದು ಟೀ ಕುಡಿಯೋಣ. ಇಷ್ಟಪಟ್ಟು ಕುಡಿಬೇಕು ಫ್ರೆಂಡ್ಸ್ ಟೀನ. ತುಂಬ ರುಚಿಯಾಗಿರುತ್ತೆ ಟೀ. ಥಂಡಿಗೆ ಟೀ, ಕಾಫಿ ಅಂದರೆ ತುಂಬ ಇಷ್ಟ. ನನಗೆ ಅಂತಲ್ಲ, ಪ್ರತಿಯೊಬ್ಬರಿಗೂ ಇಷ್ಟನೇ ಕಾಫಿ, ಟೀ ಅಂದರೆ. ಅದ್ರ ಜೊತೆಗೆ ಕಡಲೆ ಬೀಜ, ಉಪ್ಪು ಖಾರ ಹಚ್ಚಿದ ಕಡಲೆ ಬೀಜ ಅಂದರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇನ್ನೂ ಚೆನ್ನಾಗಿ ಇನ್ನೊಂದು ಅರ್ಧ ಗ್ಲಾಸ್ ಎಕ್ಸ್ಟ್ರಾ ಟೀ ಕುಡಿತೀನಿ ಫ್ರೆಂಡ್ಸ್. ನೋಡಿ, ಕಡಲೆ ಬೀಜ ಟೀ ರೆಡಿ ಇದೆ. ಬನ್ನಿ ಎಲ್ಲರೂ ಟೀ ಕುಡಿದು ಕಡಲೆ ಬೀಜ ತಿನ್ನೋಣ. ನೀವು ಕಾಫಿ ಕುಡೀರಿ ಅಂತ ಹೇಳ್ತಾ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಥ್ಯಾಂಕ್ ಯು ಫ್ರೆಂಡ್.